ಸಾಬ್ರೆ ಜರ ಸಾಬ್ರಿ ಭೇಟಿ ಆಗತ್ತರಿ ಭಾಳ ದೂರಿಂದ ಬಂದಿದೆ ಸಾಹೇಬ್ರೆ. ಸಾಬ್ರೆ ಕಾಲ್ ಬರ್ತೇವೆ ಸರ್. ಸಾಬ್ರೆ ಗರೀಬರಿದ್ದ ಸಾಬ್ರೆ ಭೇಟಿ ಆಗತ್ತ. ಯಾರು ಇವರೆಲ್ಲ ಹರ್ ಘರ್ ತಿರಂಗ ಅಂತ ಹೇಳಿ ಝಂಡಾ ಕೊಟ್ರಿ ಸಾಬ್ರೆ. ಇರ್ಲಾಕ ಒಂದ್ ಸಣ್ಣ ಮನೆ ಇತ್ತು ರೋಡಿನಾಗ, ಅದು ಬಿ ಹೊಂಟೋಗ್ಯದ. ಸರ್ಕಾರದವ್ರು ಕಟ್ಕೊಡ್ತೆ ಅಂತ ಹೇಳಿ ಎಷ್ಟೋ ದಿನ ಆಯ್ತು, ಇನ್ನ ಯಾನ್ ಬಿಲ್ ಸಾಬ್ರೆ. ಅಲ್ಲಿ ಇಲ್ಲಿ ಜಿಂದಗಿ ಮಾತಿದು. ಈ ಝಂಡಾ ಇಲ್ಲಿ ಹಚ್ಬೇಕು ಸಾಬ್ರೆ ನಾವು. ನಮಗೊಂದು ಅರ್ಧ ಎಕರೆ ಹೊಲ ಸಾಬ್ರೆ. ಅದೊಂದು ಮಳೆ ಬಿದ್ದು ಒಟ್ಟು ಸಾಲದತ್ತಿ, ಒಟ್ಟು ಮಳೆ ಹೊರ್ಕೊಂಡು ಹೋಗ್ಯದ್ರಿ. ಸಣ್ಣದೊಂದು ಮನೆ ಇದ್ದಿತ್ತು ಈ ವರ್ಷ ಮಳೆ ಬಿದ್ದು ಅದು ಬಿ ಬಿದ್ದು ಹೋಗ್ಯದ್ರಿ. ಹರ್ಗರ್ ಜಂಡ ಅಂತೇಳಿ ನಮಗೆ ಜಂಡ ಕೊಟ್ಟಿರಿ. ಮಕ್ಕಳಿಗೆ ಓದ್ಸೋದು ಬೆಳೆ ಬೆಳೆಸಿ ಮಕ್ಕಳಿಗೆ ಓದ್ಸರ್ ಅಂದಿದೆ ರೀ. ಅದು ಬಿ ಇಲ್ಲ. ಈಗ ಹರ್ಗರ್ ಜಂಡ ಕೊಟ್ಟಿರಿ, ಎಲ್ಲ ಹಚ್ಚಿಲ್ರಿ. ನನ್ನ ಸಮಾಧಿ ಮೇಲೆ ಹಚ್ಕೊಲಿ ಒಯ್ದಿ. ತೋಲ್ ಅನ್ಯಾಯ ಆಗ್ಯದ್ರಿ ನಮಗೆ. ಹರ್ ಘರ್ ತಿರಂಗ ಅಂದಿರಿ ಸಾಬ್ರೆ. ಎಲ್ಲರಿಗೂ ಒಂದೊಂದು ಜಂಡ ಕೊಟ್ರಿ. ನಮ್ಗೆ ಇರ್ಲಕ್ಕೆ ಮನಿನೇ ಇಲ್ಲ. ಎಲ್ಲಿ ಜಂಡ ಹಚ್ಚಾರಿ ಸಾಹೇಬ್ರೆ? ನಾವು ಮನಿ ಮಾಡ್ಕೊಡ್ತೀನಿ ಅಂತ ಹೇಳಿ ಬಂದು ಎಲೆಕ್ಷನ್ದಾಗ ಹೇಳಿರಿ. 6 ತಿಂಗಳದಾಗ ನಿಮಗೆಲ್ಲ ಛತ್ತಿನ ಮನೆ ಕಟ್ಕೊಡ್ತೀನಿ ಅಂತ ಹೇಳಿದಿರಿ ಸಾಹೇಬ್ರೆ. ಇನ್ನೂ ಒಂದು ಬಂದಿಲ್ಲ, ಛತ್ತು ಬಂದಿಲ್ಲ, ತಗಡ ಬಂದಿಲ್ಲ. ಮನಿ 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 ಅಂತ ಆಫೀಸು ಮನಿ ಅಲೆದಾಡಿ ನಮ್ಮ ತಾಯಿ ಸತ್ತೇ ಹೋಗಳ ಸಾಹೇಬ್ರೆ. ಈಗ ನನಗೆ ಇರ್ಲಕ್ಕೆ ಮನಿನೂ ಇಲ್ಲ. ಈ ಜಂಡ ಒಯ್ದು ನಮ್ಮ ತಾಯಿ ಸಮಾಧಿ ಮೇಲೆ ಹಚ್ತೀನಿ ಸಾಹೇಬ್ರೆ. ಏಯ್ ಇವ್ರಿಗೆಲ್ಲ ಯಾಕೆ ಬಿಟ್ಟಿದೆ ಒಳಗ? ಭಾಳ ಒಳ್ಳೇದು ಮಾಡಿದಿರಿ ಗೊತ್ತಾ. ಓಟ್ ಕೇಳಕ್ಕೆ ಬಂದಾಗ ನೀವೇ ನಮ್ಮ ದೇವರು ಅಂತ ಕಾಲು ಬಿದ್ದು ಓಟ್ ತಗೋತೀರಿ. ಈಗೋತ್ತು ಅದೇ ಓಟಿಲಿಂದ ತಗೊಂಡಿದ್ದು ಬೂಟ್ ಹಚ್ಚಿ ನಮಗೆ ಒದ್ದು ಕಳಿಸ್ತಲತ್ತಿರಲ್ಲ. ನಿಮಗೆ ಆ ದೇವ್ರು ಎಂದಿಗೂ ಒಳ್ಳೇದು ಮಾಡಲ್ಲ ಸರ್, ನೆನಪಿಟ್ಕೋರಿ. ಈ ಬಡವ್ರ ಶಾಪ ನಿಮಗೆ ಎಂದಿಗೂ ಬಿಡೋದಿಲ್ಲ. ಎಂದೂ ಬಿಡೋದಲ್ಲ. ಸಾಹೇಬ್ರು ಏನೋ ಒಳ್ಳೇದು ಮಾಡ್ತಾರ. ಸಾಹೇಬ್ರ ಮನೆಗೆ ಹೋದೆವು, ಅವರೇ ಓದ್ ನಮ್ಮ ಮನೆಗಿನ ಹೊರಗೆ ಹಾಕಿದ್ರು. ಈಗ ನಮಗೆ ಯಾರು ಗತಿ ಮಗ ಯಾರು? ಅಳ್ಬೇಡ ಪಪ್ಪ, ನೀ ಅಳ್ಬೇಡ. ನಾ ಇದ್ದೇನೆ. ಸರ್ಕಾರಿ ಶಾಲೆಗೆ ಓದಿ ದೊಡ್ಡ ಆಫೀಸರ್ ಆಗಿ ನಮ್ಮಂತ ಎಲ್ಲ ಬಡವರಿಗೆ ಮನೆ ಕಟ್ಸ್ಕೊಡೋ ಪ್ರಯತ್ನ ಮಾಡ್ತೇವಪ್ಪ. ನೀ ನಾವು ಸಾಹೇಬ್ರ ಬಲ್ಲಿ ಹೋಗಿದ್ದೆವು. ನಮಗೆ ಭಾಳ ದೊಡ್ಡ ಮನೆ ಕಟ್ಕೊಟ್ರಮ್ಮ. ನಮಗೆಲ್ಲ ಭಾಳ ದೊಡ್ಡ ಮನೆ ಕಟ್ಕೊಟ್ರು. ಅಷ್ಟು ಜನರಿಗೆಲ್ಲ ಒದ್ದು ಹೊರಗೆ ಹಾಕಿದ್ರು. ಹರ್ ಘರ್ ತಿರಂಗ ಅಂತ ಹೇಳ್ಯಾರಮ್ಮ. ಯಾರ ಮನೆ ಮೇಲೆ ಹೋಗಿ ನಾನು ಜೆಂಡ ಹಾರಿಸ್ಲಿ? ಇದೇ ನನ್ನ ಮನೆ ಅಮ್ಮ.
ಇದೇ ಮನೆ ಮೇಲೆ ನಾನು ಜೆಂಡ ಹಾರಿಸ್ತೀನಮ್ಮ. ಇಲ್ಲಿ ನೋಡಮ್ಮ, ಭಾರತ್ ಮಾತೆ ನಿನ್ನ ಹತ್ರಕ್ಕೆ ಬಂದಾಳಮ್ಮ. ಇಲ್ಲಿ ನೋಡಮ್ಮ, ನಿನ್ನ ಸಮಾಧಿ ಮೇಲೆ ನಾನು ಜೆಂಡ ಹಾರಿಸ್ತಾ ಇದ್ದೀನಮ್ಮ.